ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ನಾಗವೇಣಿ ರಾಜಪ್ಪ. ಇವತ್ತು ವಿಡಿಯೋ ಅಲ್ಲಿ ನೋಡುವುದು ACE ಅಯ್ಯಂಗರ್ ಹೋಮ್ ಪ್ರಾಡಕ್ಟ್ಸ್ ಬೇಕರಿ. ಇದರಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದು ಆಲ್ರೆಡಿ ನಾನು ಪಾರ್ಟ್ 1 ವಿಡಿಯೋ ಹಾಕಿದ್ದೆ. ಅದ ಮೇಲೆ ನಾನು ಐ ಕಾರ್ಡ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ ನೋಡಿ. ಇವಾಗ ಪಾರ್ಟ್ 2 ವಿಡಿಯೋ ನಾನು ಪೋಸ್ಟ್ ಮಾಡ್ತಿರೋದು. ಇದನ್ನು ಫುಲ್ಲಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಸಿಗುತ್ತೆ ಅಂತೇಳಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇವ್ರ ಹತ್ರ ನೀವು ವೆಜಿಟೇಬಲ್ಸ್ ಆರ್ಡರ್ ಮಾಡ್ಬೋದು. ಇವರು ಡೈರೆಕ್ಟ್ ಫಾರ್ಮಿಂದ ತೊಗೊಂಡು ಬಂದು ಕೊಡ್ತಾರೆ. ಫ್ರೆಶ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಕಸ್ಟಮರ್ ಎಷ್ಟು ಖುಷಿಯಾಗಿ ತೊಗೊಂಡು ಹೋಗ್ತಾರೆ, ಎಷ್ಟು ಫ್ರೆಂಡ್ಲಿ ಆಗಿದ್ದಾರೆ ಈ ಶಾಪಲ್ಲಿ ಇವರು. ಟೊಮೆಟೊ ಬಂದ್ಬಿಟ್ಟು 35 ರುಪೀಸ್, ಔಟ್ ಸೈಡ್ ಬಂದು 45 ರುಪೀಸ್. ಇದು ಫಾರ್ಮ್ ಹೌಸ್ ವೆಜಿಟೇಬಲ್ ತುಂಬ ರೇಟ್ ಕಮ್ಮಿ ಇರುತ್ತೆ. ಬ್ರಿಂಜಾಲ್, ಏನಪ್ಪ ನೀವು ಯಾರೋ ಬಂದಿರ ನೋಡ್ತಾರೆ. ಬಜ್ಜಿ ತುಂಬ ಫ್ರೆಶ್ ಆಗಿರುತ್ತೆ. ಏನಪ್ಪ ತರಕಾರಿ ವ್ಯಾಪಾರ ಮಾಡ್ತೀನಿ. ಯಾವತ್ತಿಂದ? ಸುಮಾರು ದಿನ ಆಯಿತು. ನೋಡಿಲ್ಲ. ಮತ್ತೆ ಇಟ್ಕೊಳಪ್ಪ ಖಾರ ಹಾಕಿ. ಇದು ಏನಿದೆ? ರವೆ ಮಿಕ್ಸ್. ಇದರಲ್ಲಿ ನಿಮಗೆ ಸ್ನ್ಯಾಕ್ಸ್ ಮಾತ್ರ ಅಲ್ಲ, ಈ ಫ್ರೆಶ್ ಆಗಿರೋ ವೆಜಿಟೇಬಲ್ಸು ಸಿಗುತ್ತೆ. ಅದೊಂದು ಹೈಲೈಟ್. ಯಾಕಂದರೆ ಡೈರೆಕ್ಟ್ ಫಾರ್ಮಿಂದ ತೊಗೊಂಡು ಬರ್ತಾರೆ, ಕಮ್ಮಿ ರೇಟಲ್ಲಿ ನಿಮಗೆ ಸಿಗುತ್ತೆ. ಎಷ್ಟು ಕಸ್ಟಮರ್ಸ್ ಎಷ್ಟು ಹ್ಯಾಪಿಯಾಗಿ ತೊಗೊಂಡು ಹೋಗ್ತಾರೆ, ಎಷ್ಟು ಜನ ಇಲ್ಲಿ ಬರ್ತಾರೆ. ವೆಜಿಟೇಬಲ್ಗೆ ಜಸ್ಟ್ 275 ರುಪೀಸ್. ವೆರಿ ಚೀಪ್ ಆಗಿ ಬೆಸ್ಟ್. ಜಸ್ಟ್ 275 ರುಪೀಸ್ಗೆ ಎಷ್ಟು ಫ್ರೆಶ್ ಆಗಿರೋ ಇಷ್ಟೊಂದು ವೆಜಿಟೇಬಲ್ಸ್ ಸಿಕ್ತು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕಮ್ಮಿ ರೇಟು. ನೀವು ಬರಲೇಬೇಕು ಈ ಶಾಪ್ಗೆ, ಟ್ರೈ ಮಾಡಿ ಫ್ರೆಂಡ್ಸ್. ಸರ್, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ ಸರ್? ಹೆಂಗೆ ಅನಿಸುತ್ತೆ? ನಾವು ಇಲ್ಲಿ ಸೋಮವಾರದಿಂದ ಬರ್ತಾ ಇದ್ದೀವಿ. ಓಕೆ. ತರಕಾರಿ ಶುರು ಮಾಡಿ ಇವಾಗ ತರಕಾರಿ ಶುರು ಮಾಡಿದ್ರಲ್ಲ, ತರಕಾರಿ ಒಂದು 20 ಡೇಸ್ ಆಯಿತು. 180 ಕಸ್ಟಮರ್ಸ್ ಇದ್ದಾರೆ. ಓಕೆ. ಇವರು NAL ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ. ಯಾವಾಗಲೂ ಬಂದಿಲ್ಲಿ ಸಾಯಂಕಾಲ ತೊಗೊಂಡೋಗ್ತಾರೆ ಆಫೀಸ್ ಮುಗಿಸ್ಕೊಂಡು. ಎಷ್ಟು ಖುಷಿಯಾಗಿದ್ದಾರೆ ಅವ್ರು ನೋಡಿ. ಇದು ಮಧುರ್ ವಾಡೆ ತುಂಬ ಲೈಕ್ ಮಾಡಿ ತೋರಿಸಿದ್ರು ಅವರು. ಸೊ ನಿಮ್ಗಳಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್, ನೀವು ಬನ್ನಿ ಈ ಶಾಪ್ಗೆ. ನಮಸ್ಕಾರ ಮೇಡಮ್. ನಮಸ್ಕಾರ. ನಿಮ್ಮ ಹೆಸರು ಮೇಡಮ್? ನನ್ನ ಹೆಸರು ಸುಧಾಮಣಿ. ಮೇಡಮ್, ಎಷ್ಟು ವರ್ಷದಿಂದ ಈ ಅಂಗಡಿಗೆ ಬರ್ತಾ ಇದ್ದೀರಾ? ನಾನು ಈ ಅಂಗಡಿಗೆ ಸುಮಾರು ಇಲ್ಲಿ ಬಂದಾಗಿದೆ. ಇಲ್ಲೇ ಬಂದಾಗ ಒಂದು 4-5 ವರ್ಷದ ಮೇಲೆ ಆಗಿದೆ. ನಾನು ಆಗಿದ್ರೆ 7-8 ವರ್ಷದಿಂದ. ನಾವು ಮನೆಗೆ ಬಂದಿದ್ದು 8 ವರ್ಷ ಆಯಿತು. ಓಕೆ. ಏನೆಲ್ಲ ತೊಗೊಂಡು ಹೋಗ್ತೀರಾ? ಅಲ್ಲಿ ನೋಡ್ತಾ ಇದ್ದೀನಿ ತುಂಬ ಐಟಮ್ಸ್ ತೊಗೊಂಡಿದ್ದೀರಾ. ಸೊ ಯಾವಾಗ? ಪುಳಿಯೋಗರೆ ಗೊತ್ತು. ಹಾಂ. ಇಟ್ಸ್ ವೆರಿ ನೈಸ್. ಬಿಟ್ಟರೆ ಇನ್ನೆಲ್ಲವೂ ಭಾಳ ಟೇಸ್ಟಿಯಾಗಿರುತ್ತೆ. ಮತ್ತು ಆಯಿಲಿ ಇರಲ್ಲ, ಹಾಂ. ಫ್ರೆಶ್ ಇರುತ್ತೆ ಅಂತ ಹೇಳಿ ಜನರಲಾಗಿ ನಾವು ಇದು ತೊಗೊಂಡಿರ್ತೀವಿ. ಓಕೆ. ನೀವೇನು ಡೈಲಿ ಬಂದು ತೊಗೊಂಡು ಹೋಗ್ತೀರಾ ಇಲ್ಲ ವೀಕ್ಲಿ ಒನ್ಸಾ? ಇಲ್ಲ ಒನ್ಸಿನಿದೆ, ಲೈಕ್ ಮಂತ್ಸ್ ಇನ್ 1 ಮಂತ್ ಅಥವಾ 1-2-3 ಮಂತ್ಸ್ ಹಾಗೆ ಬರ್ತೀರಾ? ಒಟ್ಟಿಗೆ ತೊಗೊಂಡು ಹೋಗ್ತೀವಲ್ಲ. ನಮ್ಮ ಪುಳಿಯೋಗರೆ ಗೊತ್ತಿಲ್ಲ, ದೊಡ್ಡ ಡಬ್ಬ ತೊಗೊಂಡ್ಬಿಟ್ರಂತೂ ನಮ್ಗೆ ಸಾಕು. ಒಂದು ತಿಂಗಳು ಬಂತು. ಓಕೆ. ಇಲ್ಲಿ ಯಾವ ರೀತಿ ಇದೆ ಪ್ರಾಡಕ್ಟ್ಸ್ ಎಲ್ಲ? ತುಂಬ ಚೆನ್ನಾಗಿದೆಯಾ? ಹೇಗೆ ಫ್ರೆಶ್ ಅನ್ಸುತ್ತಾ? ಪ್ರಾಡಕ್ಟ್ಸ್ ಫ್ರೆಶ್ ಇದೆ ಅಂತ ನಂಗೆ ಅನಿಸಿದೆ. ಆ್ಯಂಡ್ ವೆರಿ ಟೇಸ್ಟಿ. ಸೊ ಹಾಗಾಗಿ ಫೈನ್. ಓಕೆ. ಇವಾಗೂ ಯಾವುದೋ ಆ ಥರ ಸ್ಮೆಲ್ ಬಂದಿರೋದು ಆ ಥರ ಏನು ಕಾಣಿಸ್ತಿಲ್ಲ. ಓಕೆ. ಹಾಗಾಗಿ ಹಾಂ. ನಾನು ಕೇಳಿಸ್ಕೊತಾ ಇದೆ, ನೀವು ATM ಮರ್ತೋಯ್ತು, ಇಲ್ಲಿ ತೊಗೊಂಡು ಬಂದಿಲ್ಲ, ಮೊಬೈಲ್ ಇಲ್ಲ. ಇವಾಗ ಅವ್ರು ಅಂತ ಇದ್ರು, ನಾನು ನಂಬರ್ ತೊಗೊಳ್ಳಿ, ವಾಟ್ಸಪ್ ಮಾಡ್ತೀನಿ, ನೀವು ಹೋಗಿ ಮನೆಗೆ ಗೂಗಲ್ ಪೇ ಮಾಡಿ ಅಂತ. ಯಾವ ರೀತಿ ಹೆಲ್ಪ್ಫುಲ್ ಅನಿಸುತ್ತೆ ಈ ಥರ ಇದ್ದಾಗ? ನಿಜವಾಗ್ಲೂ ನನಗೆ ತುಂಬ ಆಶ್ಚರ್ಯ ಆಯಿತು. ಫಸ್ಟ್ ಟೈಮ್ ಒಂದ್ಸತಿ ಹೀಗೇನೆ ATM ಕಾರ್ಡ್ ತೊಗೊಂಡು ಬಂದೆ. ಪಕ್ಕದ ಡಾಕ್ಟರ್ ಕ್ಲಿನಿಕ್ ಬಂದಿದ್ದೆ. ಹಾಗೆ ಇಲ್ಲಿ ಬಂದಿದ್ದೀನಲ್ಲ ಇಲ್ಲಿ ಅಂತ ತೊಗೊಳಕ್ಕೆ ಬಂದಿದ್ದೆ. ಆ ಟೈಮ್ನಲ್ಲಿ ಅವರು ಎಷ್ಟು ಸ್ಯಾರ್ ಆಗುತ್ತೋ 1002 ಏನೋ ಆಗಿತ್ತಲ್ಲ. ಅಷ್ಟು ನೀವು ಪರವಾಗಿಲ್ಲ ಮೇಡಮ್, ನೆಕ್ಸ್ಟ್ ಟೈಮ್ ಡಾಕ್ಟರ್ ಬಂದಾಗ ತಂದ್ಕೊಡಿ ಅಂತಂದರು. ಸೊ ಆಮೇಲೆ ನಾನು ಈ ಕಡೆ ಬರೋದೇ ಒಂದು 2-3 ಡೇಸ್ ಆಗಿತ್ತು. 2-3 ಡೇಸ್ ಆದಮೇಲೆ ನಾನು ಬಂದು ಜ್ಞಾಪಿಸಿದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು. ಅಲ್ಲಿರ್ಗೋರ್ಗೆ ಅದು ಗೊತ್ತಿರಲಿಲ್ಲ. ನಾನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಅವ್ರಿಗೆ. ಸೊ ಹಾಗಾಗಿ ನಾವು ಕಸ್ಟಮರ್ ಮೇಲೆ ನಂಬಿಕೆ ಇಟ್ಟಿರ್ತೀವಿ. ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಕಸ್ಟಮರ್ ಬಂದು ದುಡ್ಡು ಕೊಡೋವರೆಗೂ ನಾವು ಅವ್ರನ್ನ ಇಲ್ಲಿ ಹೋಗೋದ್ರಿಂದ ಅವ್ರನ್ನ ಕೇಳಲ್ಲ ಕರ್ಬಿಟ್ಟು.
ಕೊಡಿ ಮೇಡಮ್ ಅಂತ ಕೇಳೋದು, ಅವ್ರು ಒಳಗಡೆ ಬಂದು ಕೊಡಬೇಕು ನಾವು. ಸೊ ಅದೊಂದು ಪ್ಲಸ್ ಪಾಯಿಂಟ್ ಈ ಅಂಗಡಿಗೆ ಹಾ ಹೌದು. ತುಂಬಾನೇ. ಅಂಡ್ ಅವರೇ ಇದ್ದಾರೆ, ನಾನ್ ನೋಡಿದಾಗಿಂದ ಇನ್ನೊಬ್ರನ್ನ ನೀವು ನೋಡೇ ಇಲ್ಲ, ಎಲ್ಲಿ ಬೇರೆಯವ್ರು ನೋಡೇ ಇಲ್ಲ. ಇಟ್ಸ್ ವೆರಿ ಕ್ಲೀನ್, ನೀಟ್. ಓಕೆ, ಥ್ಯಾಂಕ್ ಯು ಮೇಡಮ್. ಓಕೆ, ನಾಗವೇಣಿ ರಾಜಪ್ಪ ಅವರ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಗೆ ಇಷ್ಟ ಆಗಲಿ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ಫ್ರೆಂಡ್ಸ್ ನೋಡಿದ್ರ ಈ ಶಾಪ್ ಎಷ್ಟು ಫ್ರೆಂಡ್ಲಿ ಆಗಿದೆ ಅಂತ ಹೇಳಿದೆ. ಇವ್ರ ಹತ್ರ ATM ಇರಲಿಲ್ಲ, ಫೋನು ಇರಲಿಲ್ಲ, ಮನೆಯಲ್ಲೇ ಬಿಟ್ಟು ಬಂದಿದ್ರು. ಬಟ್ ಸ್ನ್ಯಾಕ್ಸ್ ಎಲ್ಲ ತುಂಬಾ ತೊಗೊಂಡ್ಬಿಟ್ಟಿದ್ರು. ಸರಿ ಅಂತ ಒಂದು ನಂಬಿಕೆಯಲ್ಲಿ ಇವರು ಮನೆಗೆ ಹೋಗಿ ನನಗೆ ಗೂಗಲ್ ಪೇ, ಪೇಟಿಎಮ್ ಏನಾದರೂ ಮಾಡಿ ಅಂದರು. ಅಮೌಂಟ್ 1412 ಬಂದಿತ್ತು. ಅದು ಹಾಗೆ ಕೊಟ್ಟು ಕಳಿಸಿದ್ರು ಅವ್ರಿಗೆ. ಅದೊಂದು ಟ್ರಸ್ಟು ಈ ಶಾಪಲ್ಲಿ. ಈ ರೀತಿ ಫೆಸಿಲಿಟೀಸ್ ಇರೋದ್ರಿಂದ ಕಸ್ಟಮರ್ಸ್ ತುಂಬಾ ಅಟ್ರಾಕ್ಟ್ ಆಗ್ತಾರೆ ಈ ಶಾಪಿಗೆ. ತುಂಬ ಏಜ್ ಪೀಪಲ್, ಓಲ್ಡ್ ಪೀಪಲ್ ಎಲ್ಲ ಈ ಶಾಪಿಗೆ ತುಂಬಾ ಅಟ್ರಾಕ್ಟ್ ಮಾಡ್ತಾರೆ. ಇವರು ಮಹೇಶ್ ಅನ್ನೋರು ತುಂಬ ಚೆನ್ನಾಗಿ ಅವ್ರಿಗೆ ಗೈಡ್ ಮಾಡ್ತಾರೆ, ಎಲ್ಲನೂ ಹುಡುಕಿ ಕೊಡ್ತಾರೆ ಅವ್ರಿಗೆ ಏನು ಬೇಕೋ ಅದನ್ನು. ಇವರು ಈವನ್ ಕ್ಯಾಶ್ ಸಹ ಮರ್ತೋಗಿತ್ತು ತರೋದಕ್ಕೆ. ಈ ಬುಕ್ಕಲ್ಲಿ ಬರ್ದಿಕ್ಕೊಂತಾರೆ, ಆದರೆ ಇವರು ಫೋನ್ ಮಾಡೋದಿಲ್ಲ ಅವರಿಗೆ. ಇಲ್ಲ ಅವ್ರೇನಾರು ಅವ್ರ ಶಾಪ್ ಅಂಗಡಿ ಮುಂದೆ ಹೋಗ್ತಾ ಇದ್ರೂ ಕರೆದು ಕೇಳೋದಿಲ್ಲ. ಅವರಾಗೆ ಅವ್ರು ಬಂದು ಕೊಡೋವರೆಗೂ ಇವ್ರು ಸುಮ್ಮನೆ ಇರ್ತಾರೆ. ಸೊ ಆ ರೀತಿ ಒಳ್ಳೆ ಮನುಷ್ಯರು ಇವರು. ಹೇಗಿದ್ದೀರಾ ಸರ್? ನಿಮ್ಮ ಹೆಸರು ಸರ್? ಎಲ್ಲಿಂದ? ಜೀವನ್ ಭೀಮನಗರ್. ಹೇಗಿದೆ ಈ ಶಾಪ್ ಎಲ್ಲ? ಚೆನ್ನಾಗಿದೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಒಂದು 2 years. 2 years ಇಲ್ಲ. ಏನೆಲ್ಲ ತಗೊಂಡು ಹೋಗ್ತೀರಾ ಇಲ್ಲಿಂದ? ಹೋಗ್ತೀವಿ ಅಡಿಗೆ ಐಟಮ್ಸ್, ತುಪ್ಪ. ಹೇಗಿರುತ್ತೆ ತುಪ್ಪ ಎಲ್ಲ ಇಲ್ಲಿ? ಯಾವ ರೀತಿ ಇರುತ್ತೆ ಇದು ಬ್ರ್ಯಾಂಡ್ಸ್ ಎಲ್ಲ? ಒಳ್ಳೆ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತಾರೆ. ನಿಮ್ಗೆ ಹೆಂಗ್ ಅನ್ಸುತ್ತೆ? ಮನೇಲೆ ಮಾಡಿರೋ ತಿಂಡಿ ತರ ಇದೆಯಾ ಇದು? ಸೊ ಮನೇಲಿ ಮಾಡೋದ್ ಕಷ್ಟ ಆಗಿ ಇಲ್ಲಿ ಬಂದು ತಗೊಂಡು ಹೋಗ್ತೀರಾ? ಸೊ ಇವಾಗ ಈ ಕೊರೋನಾ ಬಂದಿರೋದ್ರಿಂದ ಏನ್ ಅನ್ಸುತ್ತೆ? ಯಾವ ತರ ಅನ್ಸುತ್ತೆ? ಹಾಯ್ ಫ್ರೆಂಡ್ಸ್, ನೋಡಿ ಮನೆಯಲ್ಲೇ ನಾವು ಅಡಿಗೆ ಮಾಡಿ ತಿನ್ಬೋದು. ಇದು ಬಂದ್ಬಿಟ್ಟು ಈ ಶಾಪು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಲ್ಲಿ ನಮಗೋಸ್ಕರವಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನೀವೆಲ್ರೂ ಈ ಅಂಗಡಿಗೆ ಬನ್ನಿ. ಇಲ್ಲಿ ಮನೆಯಲ್ಲೇ ಪ್ರಿಪೇರ್ ಮಾಡಿರೋ ತುಪ್ಪ ಇದೆ, ಸ್ನ್ಯಾಕ್ಸ್ ಐಟಮ್ಸ್ ಇದೆ. ಈ ಶಾಪಿಗೆ ಬನ್ನಿ. ಫೈನ್ ಸರ್, ಥ್ಯಾಂಕ್ ಯು. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ತುಂಬ ಜನ ಈ ಶಾಪ್ನ ಪ್ರಿಫರ್ ಮಾಡ್ತಾರೆ. ಯಾಕಂದರೆ ಒಂದು ಶಾಪಲ್ಲಿ ನಿಮಗೆ ಸ್ನ್ಯಾಕ್ಸು, ವೆಜಿಟೇಬಲ್ಸು, ಆರ್ಗ್ಯಾನಿಕ್ ಫುಡ್ಸು ನಿಮಗೆ ಎಲ್ಲನೂ ಸಿಗುತ್ತೆ. ಸೊ ಹಾಗಾಗಿ ತುಂಬ ಜನ ಇಲ್ಲಿ ಬರ್ತಾರೆ. ಕಸ್ಟಮರ್ಸ್ಗೆ ಪ್ರಾಡಕ್ಟ್ಸ್ನ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು 2 ವರ್ಷ ಯೂಸ್ ಮಾಡೋರು ಕೂಡ ಅದು ಏನಾಗಲ್ಲ. ಹಾಗೆ ಸಪೋಸ್ ಏನಾರ ಪಾಠ ಬರೋದು ತಿಳ್ಕೊಂಡ್ರೆ ಎಲ್ಲ ಯೂಸ್ ಮಾಡ್ಕೊಳ್ಳಿ. ಇಷ್ಟೇ ವಾಪಸ್ ತಗೊಂಡು ಹೊಸ ಆಗಲ್ಲ. 10 years ನಾನು ಇಟ್ಟಿದ್ದೀನಿ. ಇದು ಕ್ಯಾಶ್ ಪೇಮೆಂಟ್ ಅಂತ ಇಲ್ಲ, ನೀವು ಆನ್ಲೈನಲ್ಲೂ ಮಾಡ್ಬೋದು. ಪೇಟಿಎಮ್, ಗೂಗಲ್ ಪೇ ಇದ್ರೂ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದ್ರ ಪಕ್ಕ ಬೆಲ್ ಐಕನ್ ಇದೆ, ಪ್ರೆಸ್ ಮಾಡಿ. ನಾವು ಪ್ರತಿದಿನ ಹಾಕೋ ವೀಡಿಯೋಸ್ ನೋಟಿಫಿಕೇಶನ್ ಬರುತ್ತೆ. ಪೇಮೆಂಟ್ ಎಲ್ಲ ಆನ್ಲೈನಲ್ಲಿ ಮಾಡ್ಬೋದು. ಇವರು ನೋಡಿ ಆನ್ಲೈನ್ ಇಲ್ಲಿ ಬಂದಿರೋರು ತುಂಬ ಜನ ಎಲ್ಲ ಆನ್ಲೈನಲ್ಲೇ ಪೇಮೆಂಟ್ ಮಾಡಿದರು. ಸಕ್ಸಸ್ಫುಲ್ ಆಯಿತು ಪೇಮೆಂಟು. ವೆಜಿಟೇಬಲ್ಸ್ಗೆ ನಿಮಗೆ ಆನ್ಲೈನಲ್ಲೇ ಬುಕ್ ಮಾಡ್ಬೋದು. ಈ ಶಾಪಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿ ತುಂಬ ಕಮ್ಮಿ ರೇಟ್ ಇರುತ್ತೆ ಫ್ರೆಂಡ್ಸ್. ಇವ್ರು ಡೈರೆಕ್ಟ್ ಫಾರ್ಮಿಂದ ತಂದು ಕೊಡ್ತಾರೆ. ಸೊ ನೀವು ಈ ಶಾಪಿಗೆ ಬಂದ ಮೇಲೆ ನಿಮಗೆ ಡೈರೆಕ್ಟ್ ನಿಮಗೆ ವೆಜಿಟೇಬಲ್ಸ್ ಕೊಡ್ತಾರೆ. ಒಂದಿನ ಬಿಟ್ಟು ಒಂದಿನ ನೀವು ಬುಕ್ ಮಾಡಬೇಕಾಗುತ್ತೆ. ವೆಜಿಟೇಬಲ್ಸ್ ಫ್ರೆಶ್ಶಾಗಿ ಫಾರ್ಮಲ್ಲಿಂದ ಸಿಗುತ್ತೆ. ಈ ಶಾಪಿಗೆ ಇವರು ಬಂದವರು ವೆಜಿಟೇಬಲ್ಸ್ ಮಾತ್ರ ತೊಗೊಳ್ಳಿಲ್ಲ, ಬೇರೆ ಸ್ನ್ಯಾಕ್ಸ್ ಸಹ ತೊಗೊಂಡ್ರು. ಅಷ್ಟು ಅಟ್ರಾಕ್ಟಿವ್ ಆಗುತ್ತೆ ಈ ಅಂಗಡಿಯಲ್ಲಿ. ಅಷ್ಟು ಚೆನ್ನಾಗಿದೆ ಐಟಮ್ಸು, ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ. ಈ ಅಂಗಡಿಯಲ್ಲಿ ನಿಮಗೆ ಪ್ರತಿಯೊಂದು ಸ್ನ್ಯಾಕ್ ಐಟಮ್ಸು, ಕುಕ್ಕೀಸು, ರಸ್ಕು, ಅಚಾರ್, ಪುಳಿಯೋಗರೆ ಪೌಡರ್, ಮಸಾಲ ಐಟಮ್ಸ್, ಫ್ರೆಶ್ ಫಾರ್ಮ್ ವೆಜಿಟೇಬಲ್ಸು, ಪ್ರತಿಯೊಂದು ಐಟಮ್ಸು ಇದರಲ್ಲಿ ಸಿಗುತ್ತೆ. ಸ್ಪೆಷಲಿ ವೆಜಿಟೇಬಲ್ಸ್ಗೆ ಆನ್ಲೈನಲ್ಲಿ ನೀವು ಬುಕ್ ಮಾಡ್ಬೋದು. ಆಮೇಲೆ ಮದುವೆ ಮುಂಜಿ ಅದಗಳಿಗೆಲ್ಲ ನಿಮಗೆ
ಬೇಕು ಅಂದರೆ ಅದಕ್ಕೂ ಆರ್ಡರ್ಸ್ ಮಾಡ್ಬೋದು ನೀವು. ಬಾಗಿನ ಬೇಕು ಅಂದರೆ ನೀವು ಆರ್ಡರ್ಸ್ ಕೊಡ್ಬೋದು, ಇವರು ಮಾಡಿ ಕೊಡ್ತಾರೆ. ಇದು ಹೋಮ್ ಮೇಡ್ ಇದು ಮಾಮೂಲಿ ಚೆನ್ನೈಯಿಂದ ಬರುತ್ತೆ. My phone, Rolls Royce, Lamborghini, Blue Medina, always beaming, rag top, chrome pipes, low lights out of sight. Long weave, so in, say it again, so in, make that money, throw it in, booty bouncing, gone ahead. Rolls Royce, Lamborghini, Blue Medina. ಶುದ್ಧಿ ಕಾಟು ಪುಡಿ ಅಂತ ಕೋಲ್ಡ್ ಕಫ ಫೀವರ್ಗೆಲ್ಲ ತುಂಬ ಒಳ್ಳೆ. Long weave, so in, say it again, so in, make that money, throw. ಇದು ಅಮೃತ ಬಳ್ಳಿ ಪೌಡ್ರು, ಇದು ಫೀವರ್ ಎಲ್ಲ ತುಂಬ ಅವಾಯ್ಡ್ ಮಾಡುತ್ತೆ, ಕಿಡ್ನಿ ಸ್ಟೋನ್ಗೆ ತುಂಬ ಒಳ್ಳೆಯದು. Long weave, so in, say it again, so in, make that money, throw it. ಮೇಡಮ್ ಅವ್ರು ಮಿಕ್ಸ್ ಬರೀ ಆರಾಮ್ ಕೆಂಪು ಇರಬೇಕು. ಇದು ಅವಲಕ್ಕಿ ಮಿಕ್ಸ್ ಅದು ಅದೇ ಸೇಮ್ ಅದು. ಮೇಡಮ್ ಈಗ ಮೋಟರ್ ಸ್ಟೇಟ್ ಇದೆಯಾ? ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ಶಾಪಿಗೆ ಮರಿದಿರಾ ವಿಸಿಟ್ ಕೊಡಿ. ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕ ಬೆಲ್ ಐಕನ್ ಪ್ರೆಸ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್. ಓಕೆ ಸರ್, ಥ್ಯಾಂಕ್ ಯು. ಬಾಯ್. ಓಕೆ ದೆನ್, ಥ್ಯಾಂಕ್ ಯು. ನಿಮ್ಮ ಹೆಸರೇನು? ನಾಗವೇಣಿ. ಬಾಯ್. ಬಾಯ್. ಥ್ಯಾಂಕ್ ಯು ಮಹೇಶ್.